ಆಯುರ್ವೇದದಲ್ಲಿ ಹೆಸರು ಬೇಳೆಗೆ ತುಂಬ ವಿಶಿಷ್ಟವಾದ ಸ್ಥಾನ ಇದೆ. ವಿಟಮಿನ್ B12 ತುಂಬ ರಿಚ್ ಇರುತ್ತೆ ಹೆಸರು ಬೇಳೆಯಲ್ಲಿ. ಮತ್ತು ಹೆಸರು ಬೇಳೆ ತುಂಬ ಲೋ ಕ್ಯಾಲೋರೀಸ್ ಇರುತ್ತೆ. ಸೊ ಇದು ನಮ್ಮ ವೆಯ್ಟ್ ಮ್ಯಾನೇಜ್ಮೆಂಟಲ್ಲಿ ಕೂಡ ತುಂಬ ಸಹಕಾರಿಯಾಗುತ್ತೆ. ಯಾವಾಗ ನಮ್ಮ ದೇಹದಲ್ಲಿ ಆಸಿಡ್ ಸೆಕ್ರೀಷನ್ ಜಾಸ್ತಿ ಇರುತ್ತೆ ಅದನ್ನು ಪ್ಯಾಸಿಫೈ ಮಾಡುತ್ತೆ ಈ ಹೆಸರು ಬೇಳೆ. ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ವಿಸ್ತಾರ ಹೆಲ್ತ್ಗೆ ಸ್ವಾಗತ. ಈ ಶರದೃತುವಿನಲ್ಲಿ ನಾವು ಉಪಯೋಗಿಸಬಹುದಾದಂತಹ ಒಂದು ದಾಲ್ ಸೂಪ್ ಅಥವಾ ಹೆಸರುಬೇಳೆ ದಾಲ್ ಸೂಪನ್ನು ನಾನಿವತ್ತು ನಿಮಗೆ ಹೇಳ್ಕೊಡ್ತೀನಿ. ಬನ್ನಿ, ಅದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಏನೇನು ಅಂತ ನೋಡ್ಕೊಳ್ಳೋಣ. ಸಾಸಿವೆ, ಜೀರಿಗೆ, ಕರಿಬೇವು, ಹಿಂಗು, ತುರಿದುಕೊಂಡಿರುವಂತಹ ಶುಂಠಿ, ನಿಂಬೆ ರಸ, ಕೊತ್ತಂಬರಿ ಸೊಪ್ಪು, ಬೇಯಿಸಿಕೊಂಡಿರುವಂಥ ಹೆಸರುಬೇಳೆ, ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ ಮತ್ತು ಜೀರಿಗೆ ಮತ್ತು ಕಾಳು ಮೆಣಸು ಪುಡಿ ಮಾಡಿ ತಂದಿದ್ದೀನಿ. ಬನ್ನಿ ವೀಕ್ಷಕರೇ, ಇವಾಗ ಈ ಹೆಸರುಬೇಳೆ ಸೂಪ್ ಅಥವಾ ಹೆಸರುಬೇಳೆ ರಸಮನ್ನು ಹೇಗೆ ಮಾಡೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾವೊಂದು ಕಡಾಯಿಯನ್ನು ತಗೊಳ್ಳೋಣ. ಕಡಾಯಿ ಕಾದ ಮೇಲೆ 2 ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಕಾಲರಿಂದ ಅರ್ಧ ಚಮಚದಷ್ಟು ಸಾಸಿವೆಯನ್ನು ಹಾಕ್ಕೊಳ್ಳೋಣ. ನಂತರ 1/4 ಚಮಚ ಜೀರಿಗೆ, 4 ರಿಂದ 5 ದಳಗಳ ಕರಿಬೇವು, 1/4 ಸ್ಪೂನಷ್ಟು ಹಿಂಗನ್ನು ಹಾಕ್ಕೋತೀನಿ. ಇದಕ್ಕೆ ಹಿಂಗೆ ಮೇಜರ್ ಇಂಗ್ರೀಡಿಯೆಂಟ್, ಏಕೆಂದರೆ ಹಿಂಗಿನ ಫ್ಲೇವರ್ ಈ ಸೂಪ್ನಲ್ಲಿ ಜಾಸ್ತಿ ಇರಬೇಕು. 1 ರಿಂದ 2 ಇಂಚಷ್ಟು ಶುಂಠಿಯನ್ನು ತಗೊಂಡು ಅದನ್ನು ಚೆನ್ನಾಗಿ ತೊಳೆದು ಸಿಪ್ಪೆಯನ್ನು ತೆಗೆದು ನಾನು ತುರ್ಕೊಂಡು ತೊಗೊಂಡು ಬಂದಿದ್ದೀನಿ. ಆ ಶುಂಠಿ ಪೇಸ್ಟನ್ನು ನಾನು ಹಾಕ್ತಾ ಇದ್ದೀನಿ. ಇವಾಗ ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ ಈ ಒಗ್ಗರಣೆಯನ್ನು. ಒಗ್ಗರಣೆ ರೆಡಿಯಾಗಿದೆ. ಈಗ 1 ಚಿಟಿಕೆಯಷ್ಟು ಅರಿಶಿಣದ ಪುಡಿಯನ್ನು ನಾನು ಈ ಒಗ್ಗರಣೆಗೆ ಮಿಕ್ಸ್ ಮಾಡ್ಕೊಳ್ತೀನಿ. ಇದನ್ನು ಕೂಡ ಕೈ ಆಡಿಸ್ಕೊಳ್ಳೋಣ. ಒಗ್ಗರಣೆ ರೆಡಿಯಾಗಿದೆ ವೀಕ್ಷಕರೇ. ಇವಾಗ ನಾನು ಹೆಸರು ಬೇಳೆಯನ್ನು ತಗೊಂಡು ಅದನ್ನು ನಾನು ಓಪನ್ ಕುಕ್ಕಿಂಗ್ ಮೆಥಡಲ್ಲಿ ಒಂದು ಸ್ಮಾಲ್ ಗ್ಲಾಸ್ ಅಂದರೆ ಒಂದು 50 ಗ್ರಾಮ್ಸ್ ಅಷ್ಟು ಹೆಸರು ಬೇಳೆಯನ್ನು ತಗೊಂಡು ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡು ತೊಗೊಂಡು ಬಂದಿದ್ದೀನಿ. ಸೊ ಈ ಬೇಯಿಸಿರುವಂಥ ಹೆಸರು ಬೇಳೆಯನ್ನು ಈ ಒಗ್ಗರಣೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಕೈ ಆಡಿಸೋಣ. ವೀಕ್ಷಕರೇ, ಇದನ್ನು ನೀವು ಸೂಪ್ ಆಗಿ ಆದರೂ ಕುಡಿಬೋದು, ಅಪೆಟೈಸರ್ ಆಗಿ ಕೂಡ ಯೂಸ್ ಮಾಡ್ಬೋದು, ಇಲ್ಲ ನೀವು ಅನ್ನಕ್ಕೆ ನೀವು ರಸಮ್ ಆಗಿ ಕೂಡ ನೀವು ಅನ್ನದ ಜೊತೆಗೆ ಇದನ್ನು ಕಲಿಸ್ಕೊಂಡು ನೀವು ಊಟ ಮಾಡ್ಬೋದು. ಸೊ ನಿಮ್ಮ ಟೇಸ್ಟ್ಗೆ ತಕ್ಕಂತೆ ಎಷ್ಟು ನೀರನ್ನು ನೀವು ಮಿಕ್ಸ್ ಮಾಡ್ಕೋಬೇಕೋ ಅಷ್ಟು ನೀರನ್ನು ನೀವು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೋದು. ಇವಾಗ ನಾನು ಇದು ರಸಮ್ ಥರ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನೊಂದು 1/2 ಗ್ಲಾಸ್ ಅಷ್ಟು ನೀರನ್ನು ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ನೀವು ಸೂಪ್ ಥರ ಇದನ್ನು ಕುಡಿಬೇಕು ಅಂತಂದರೆ 1 ಗ್ಲಾಸ್ ನೀರನ್ನು ಕೂಡ ನೀವು ಮಿಕ್ಸ್ ಮಾಡ್ಕೊಳ್ಬೋದು. ಸೊ ನಿಮ್ಮ ಅವಶ್ಯಕತೆಗೆ ತಕ್ಕಂತೆ ನೀವು ಇದನ್ನು ಯಾವ ರೀತಿ ಬೇಕಾದರೂ ಕನ್ಸಿಸ್ಟೆನ್ಸಿಯನ್ನು ರೆಡಿ ಮಾಡ್ಕೊಳ್ಬೋದು. ಇದು ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ ವೀಕ್ಷಕರೇ. ಇದು ಸ್ವಲ್ಪ ಕುದ್ದ ನಂತರ ನಾವು ಹುರಿದು ತರಿಯಾಗಿ ಪುಡಿ ಮಾಡಿರುವಂತಹ ಜೀರಿಗೆ ಮತ್ತು ಕಾಳುಮೆಣಸು 1 ಚಮಚದಷ್ಟು ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಕೂಡ 1-2 ನಿಮಿಷ ಇದನ್ನು ಕುದಿಯೋದಕ್ಕೆ ಬಿಡೋಣ.
ನೀವು ನೋಡಿ ವೀಕ್ಷಕರೇ, ಚೆನ್ನಾಗಿ ಕುದೀತಾ ಇದೆ ಇವಾಗ. ಇದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹೆಸರುಬೇಳೆ ರಸಮ್ ರೆಡಿ ಆಗ್ತಾ ಇದೆ. ಚೆನ್ನಾಗಿ ಕುದ್ದ ನಂತರ ನಾವು ಸ್ಟವನ್ನು ಆಫ್ ಮಾಡಿಕೊಂಡು ಕುದಿಯೋದು ಕಡಿಮೆ ಆದ ತಕ್ಷಣ ಇದಕ್ಕೆ ನಿಂಬು ರಸವನ್ನು 1-2 ಚಮಚದಷ್ಟು ನಾನು ಮಿಕ್ಸ್ ಮಾಡ್ಕೊಳ್ತೀನಿ. 1-2 ಚಮಚದಷ್ಟು ನಿಂಬು ರಸನ ನಾನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೊನೆಯದಾಗಿ ಇದಕ್ಕೆ ಗಾರ್ನಿಷಿಂಗ್ ಆಗಿ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮೇಲೆ ಹಾಕ್ಕೊಳ್ಳೋಣ. ಸೊ ನಮ್ಮ ಹೆಸರುಬೇಳೆ ಸೂಪ್ ಅಥವಾ ಹೆಸರುಬೇಳೆ ರಸಮ್ ಅಥವಾ ಇದನ್ನು ನೀವು ಸಾಂಬಾರ್ ಥರ ಕೂಡ ಯೂಸ್ ಮಾಡ್ಕೊಳ್ಬೋದು. ರೆಡಿಯಾಗಿದೆ. ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ. ವೀಕ್ಷಕರೇ, ಹೆಸರುಬೇಳೆ ಅಥವಾ ಮೂಂಗ್ ದಾಲ್ ಅಥವಾ ನಾವು ಹೆಸರುಬೇಳೆ ಸಿಪ್ಪೆಯನ್ನು ತೆಗೆದಿರುವಂಥ ಹೆಸರು ಕಾಳಿನ ಸಿಪ್ಪೆಯನ್ನು ತೆಗೆದುಕೊಂಡಿರುವಂತಹ ಬೇಳೆಯನ್ನು ಹೆಸರುಬೇಳೆ ಅಂತ ಕರಿತೀವಿ. ಆಯುರ್ವೇದದಲ್ಲಿ ಹೆಸರುಬೇಳೆಗೆ ತುಂಬ ವಿಶಿಷ್ಟವಾದ ಸ್ಥಾನ ಇದೆ. ವೀಕ್ಷಕರೇ, ನಮ್ಮ ಹೆಸರುಬೇಳೆ ಸೂಪ್ ಈಗ ಸವಿಯಲು ಸಿದ್ಧವಾಗಿದೆ. ಈ ಹೆಸರುಬೇಳೆಯ ಬೆನಿಫಿಟ್ಸ್ ಏನಂದರೆ, ಇದು ವಿಟಮಿನ್ B12 ತುಂಬ ರಿಚ್ ಇರುತ್ತೆ ಹೆಸರುಬೇಳೆಯಲ್ಲಿ. ಹಾಗೆ ಆ್ಯಂಟಿ ಆಕ್ಸಿಡೆಂಟ್ಸ್ ಕೂಡ. ಇದು ನಮ್ಮ ಕಾರ್ಡಿಯೋವ್ಯಾಸ್ಕ್ಯುಲರ್ ಹೆಲ್ತನ್ನು ಕಾಪಾಡುತ್ತೆ. ಅಂದರೆ ನಮ್ಮ ಹೃದಯಕ್ಕೆ ಸಂಬಂಧಪಟ್ಟ ಯಾವುದೇ ಕಾಯಿಲೆಗಳಿರ್ಬೋದು ಅದನ್ನು ತಡೆಗಟ್ಟುತ್ತೆ. ಮತ್ತು ಹೆಸರುಬೇಳೆ ತುಂಬ ಲೋ ಕ್ಯಾಲೋರೀಸ್ ಇರುತ್ತೆ. ಸೊ ಇದು ನಮ್ಮ ವೆಯ್ಟ್ ಮ್ಯಾನೇಜ್ಮೆಂಟಲ್ಲಿ ಕೂಡ ತುಂಬ ಸಹಕಾರಿಯಾಗುತ್ತೆ. ಅದೇ ರೀತಿ ಹೆಸರುಬೇಳೆ ನೀವು ಕೇಳಿರ್ತೀರ, ಹಿಂದಿನ ಕಾಲದಿಂದನೂ ಹೇಳ್ತಿರ್ತಾರೆ, ನಮ್ಗೆ ಸ್ವಲ್ಪ ಉಷ್ಣ ಆದರೆ ಹೆಸರುಬೇಳೆ ತೊಗೊಳ್ಳಿ ತಂಪಾಗುತ್ತೆ ಅಂತ. ಸೊ ಈ ಹೆಸರುಬೇಳೆಯಲ್ಲಿ ತಂಪು ಮಾಡುವಂಥ ಗುಣಗಳಿದೆ. ಅಂದರೆ ಪಿತ್ತಶಾಮಕ ಗುಣಗಳಿದೆ. ಆಸಿಡಿಟಿಯಲ್ಲೂ ಕೂಡ ಇದು ತುಂಬ ಸಹಕಾರಿಯಾಗುತ್ತೆ. ಯಾವಾಗ ನಮ್ಮ ದೇಹದಲ್ಲಿ ಆಸಿಡ್ ಸೆಕ್ರಿಷನ್ ಜಾಸ್ತಿ ಇರುತ್ತೆ ಅದನ್ನು ಪ್ಯಾಸಿಫೈ ಮಾಡುತ್ತೆ ಈ ಹೆಸರುಬೇಳೆ. ಸೊ ಎಲ್ಲರೂ ಕೂಡ ಈ ಹೆಸರುಬೇಳೆ ಸೂಪ್ ಅಥವಾ ಈ ದಾಲ್ ರಸಮನ್ನು ನೀವು ಈ ರೆಸಿಪಿಯನ್ನು ಮನೆಯಲ್ಲಿ ಮಾಡಿ ನೀವೆಲ್ಲರೂ ಇದನ್ನು ಟೇಸ್ಟ್ ಮಾಡಿ ಹೇಗಿದೆ ಅನ್ನೋದನ್ನು ನಮಗೆ ತಿಳಿಸ್ಕೊಡಿ. ನಿರಂತರವಾಗಿ ನೋಡ್ತಾ ಇರಿ ವಿಸ್ತಾರ ಹೆಲ್ತ್. ಥ್ಯಾಂಕ್ ಯು. ಪ್ರತಿ ಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ. ವಿಸ್ತಾರ ನ್ಯೂಸ್, ನಿಖರ ಜನಪರ.